आत्मीय ವಿದ್ಯಾರ್ಥಿಗಳೆ ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂತ YouTube ಚಾನೆಲ್ ಸ್ಟಡಿ ವಿತ್ ಪರಶುರಾಮ್ ಗೆ ಸ್ವಾಗತವನ್ನ ಕೋರ್ತೀನಿ ಇವತ್ತು ನಾನು 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಅರ್ಥಶಾಸ್ತ್ರ ವಿಭಾಗದ ಮೊದಲ ಪಾಠವನ್ನ ತಂದಿದ್ದೀನಿ ಅದುವೇ ಅಭಿವೃದ್ಧಿ ಅಂತಕಂತ ಪಾಠದ ಪ್ರಶ್ನೋತ್ತರಗಳು ಇದಕ್ಕಿಂತ ಮುಂಚೆ ನಾನು ಈ ಭಾಗ 1ರ ಪಠ್ಯಪುಸ್ತಕದ ಭೂಗೋಳದ ಕಡೆಯ ಪಾಠ 7ನೇದು ಭಾರತದ ಭೂ ಸಂಪನ್ಮೂಲಗಳ ಪಾಠದ ಪ್ರಶ್ನೋತ್ತರ ವಿಡಿಯೋವನ್ನು ನಾನು ಇತ್ತೀಚೆಗೆ ಅಪ್ಲೋಡ್ ಅನ್ನು ಮಾಡಿದ್ದೀನಿ ತಾವು ನೋಡದೇ ಇದ್ರೆ ಮೇಲೆ ಐ ಬಟನ್ ಅಲ್ಲಿ ಆ ಪ್ರಶ್ನೋತ್ತರದ ವಿಡಿಯೋ ಭಾರತದ ಭೂ ಸಂಪನ್ಮೂಲಗಳು ಅಂತ ಸಜೆಸ್ಟ್ ಆಗ್ತಿದೆ ಅದರಲ್ಲಿ ತಾವುಗಳು ನೋಡಿ ಏನು ಮಾಡಬಹುದುಪ್ಪ ಅಂದ್ರೆ ಆ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳಬಹುದು ಇವತ್ತು ನಾವು ಅರ್ಥಶಾಸ್ತ್ರದ ಮೊದಲ ಪಾಠವಾಗಿರತಕ್ಕಂತ ಅಭಿವೃದ್ಧಿ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ನೋಡ್ಕೊಂಡು ಬರೋಣ ವಿದ್ಯಾರ್ಥಿಗಳೇ ಇಲ್ಲಿಯವರೆಗೆ ಇಷ್ಟೇ ಇತಿಹಾಸ ರಾಜ್ಯಶಾಸ್ತ್ರ ಸಮಾಜಶಾಸ್ತ್ರ ಭೂಗೋಳದ ಎಲ್ಲ ಪಾಠಗಳ ಪ್ರಶ್ನೋತ್ತರ ಭಾಗ 1ಕ್ಕೆ ಸಂಬಂಧಪಟ್ಟಂತೆ ಇವೆ ತಾವುಗಳು ನೋಡಬಹುದು ಶುರು ಮಾಡೋಣ ಈ ದಿನ ಅರ್ಥಶಾಸ್ತ್ರದಲ್ಲಿ ಮೊದಲ ಪಾಠ ಅಭಿವೃದ್ಧಿಯ ಪ್ರಶ್ನೋತ್ತರಗಳ ಒಂದು ವಿಡಿಯೋ ಅಭ್ಯಾಸಗಳು ಮುಖ್ಯ ಪ್ರಶ್ನೆ ಬಂದಿತ್ತು ಬಿಟ್ಟಿರತಕ್ಕಂತ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿಯನ್ನ ಮಾಡಬೇಕು ಪ್ರಶ್ನೆ 1 ಬತ್ತು ಆರ್ಥಿಕ ಅಭಿವೃದ್ಧಿಯು ಒಂದು ಸಂಕೀರ್ಣ ವಿದ್ಯಮಾನವಾಗಿದೆ ಪ್ರಶ್ನೆ 2 ಒಂದು ವರ್ಷದಲ್ಲಿ ಉತ್ಪಾದಿಸಿದ ಸರಕು ಸೇವೆಗಳ ಮೌಲ್ಯವನ್ನು ಡ್ಯಾಶ್ ಎನ್ನುವರು ಅದನ್ನ ನೈಜ ರಾಷ್ಟ್ರೀಯ ವರಮಾನ ಅಂತ ಕರೀತಾರೆ ಒಂದು ವರ್ಷದಲ್ಲಿ ಉತ್ಪಾದಿಸಿರತಕ್ಕಂತ ಸರಕು ಸೇವೆಗಳ ಮೌಲ್ಯಕ್ಕೆ ಪ್ರಶ್ನೆ 3 ಅನಾಭಿವೃದ್ಧಿಯು ರಾಷ್ಟ್ರದಲ್ಲಿ ಪ್ರಮುಖವಾಗಿ ಡ್ಯಾಶ್ ಕಡಿಮೆ ಇರುವುದು ಅನಾಭಿವೃದ್ಧಿಯಿಂದ ರಾಷ್ಟ್ರದಲ್ಲಿ ಏನು ಕಡಿಮೆ ಆಗ್ತದಪ್ಪ ಅಂದ್ರೆ ಉತ್ಪಾದನೆ ಮುಖ್ಯವಾಗಿ ಕಡಿಮೆ ಆಗ್ತದೆ ಪ್ರಶ್ನೆ 4 ಬಂತು ಮಾನವ ಅಭಿವೃದ್ಧಿಯು ಡ್ಯಾಶ್ ಗಳ ವಿಸ್ತರಣೆಯನ್ನು ಸೂಚಿಸುತ್ತದೆ ಮಾನವ ಅಭಿವೃದ್ಧಿಯು ಅದು ಅವರಲ್ಲಿರತಕ್ಕಂತ ಸಾಮರ್ಥ್ಯಗಳ ವಿಸ್ತರಣೆಯನ್ನು ಸೂಚಿಸುತ್ತದೆ ಪ್ರಶ್ನೆ 5 ಇತ್ತು ಜಾಗತಿಕ ಮಾನವ ಅಭಿವೃದ್ಧಿ ವರದಿಗಳ ಪ್ರಕಟಣೆಯ ಹೊಣೆ ಹೊತ್ತಿರುವ ಸಂಸ್ಥೆ ಯಾವುದು ಇಡಿ ವಿಶ್ವದಲ್ಲಿ ಮಾನವ ಅಭಿವೃದ್ಧಿ ವರದಿಗಳನ್ನು ಪ್ರಕಟಣೆಯನ್ನು ಮಾಡತಕ್ಕಂತ ಸಂಸ್ಥೆ ವಿಶ್ವ ಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ ಅಂತಕಂತ ಒಂದು ಸಂಸ್ಥೆ ವಿದ್ಯಾರ್ಥಿಗಳೇ ಇಷ್ಟಿತ್ತು ಇನ್ನು ಎರಡು ಪ್ರಶ್ನೆಗಳಿದ್ದಾವೆ ನೋಡ್ಕೊಂಡು ಬರೋಣ 2014 ರಲ್ಲಿ ಭಾರತವು ಮಾನವ ಅಭಿವೃದ್ಧಿ ಸೂಚಕದಲ್ಲಿ ಡ್ಯಾಶ್ನೇ ಸ್ಥಾನ ಹೊಂದಿತ್ತು 2014 ರಲ್ಲಿ ಮಾನವ ಅಭಿವೃದ್ಧಿ ಸೂಚಕದಲ್ಲಿ ಭಾರತದ ಸ್ಥಾನ 135 ಪ್ರಶ್ನೆ 7 2011ನೇ ಸಾಲಿನಲ್ಲಿ ಭಾರತದಲ್ಲಿ ಲಿಂಗ ಅನುಪಾತವು ಡ್ಯಾಶ್ ಇತ್ತು ಅದು 945 ಇತ್ತು ಹೋಗೋಣ ಮುಂದಿನ ಒಂದು 2-3 ವಾಕ್ಯಗಳಲ್ಲಿ ಪ್ರಶ್ನೋತ್ತರಗಳನ್ನು ಉತ್ತರಗಳನ್ನು ಕೊಡೋದಿದೆ ಅದರಲ್ಲಿ ಮೊದಲ ಪ್ರಶ್ನೆ ಬತ್ತು ಅಭಿವೃದ್ಧಿಯನ್ನು ವ್ಯಾಖ್ಯಾನಿಸಿ ಅಭಿವೃದ್ಧಿ ಪ್ರಕ್ರಿಯೆ ವಿವರಣೆಯನ್ನು ನೀಡಿರಿ ಸೋ ಅಭಿವೃದ್ಧಿಗೆ ಒಂದು ವ್ಯಾಖ್ಯಾನ ಕೊಡಬೇಕು ಮತ್ತು ಅಭಿವೃದ್ಧಿ ಅಂತಕಂತ ಒಂದು ಪ್ರಕ್ರಿಯೆ ಹೇಗೆ ಅಂತಕಂತದನ್ನ ನಾವು ಏನು ಮಾಡಬೇಕಾಗದಪ್ಪ ಅಂದ್ರೆ ಸಮರ್ಥನೆಯನ್ನು ಮಾಡಬೇಕಾಗದು ಮುಖ್ಯವಾಗಿ ಒಂದು ದೇಶದ ಎಲ್ಲರ ಆಶೋತ್ತರಗಳನ್ನು ಈಡೇರಿಸತಕ್ಕಂತ ಸಾಮರ್ಥ್ಯವನ್ನು ವಿಸ್ತರಿಸತಕ್ಕಂತ ಪ್ರಕ್ರಿಯೆಗೆ ಅಭಿವೃದ್ಧಿ ಅಂತ ಕರೀತಾರೆ ಅಭಿವೃದ್ಧಿ ಒಂದು ಪ್ರಕ್ರಿಯೆ ಹೇಗೆ ಅನ್ನೋದಕ್ಕೆ ಈ ಅಂಶಗಳಿಂದ ನಾವು ಸಮರ್ಥನೆಯನ್ನು ಮಾಡಬಹುದು ಇದು ಪೂರೈಕೆ ಮತ್ತು ಸರಕು ಸೇವೆಗಳ ಬೇಡಿಕೆಯಲ್ಲಿನ ಬದಲಾವಣೆಗಳನ್ನು ಸೂಚಿಸುತ್ತದೆ 2 ಇದು ಮುಖ್ಯವಾಗಿ ಸಂಪನ್ಮೂಲಗಳ ಶೋಧ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಬಂಡವಾಳ ಸಂಚಯನ ಜನಸಂಖ್ಯಾ ಬೆಳವಣಿಗೆ ಉತ್ತಮ ತಾಂತ್ರಿಕತೆಯ ಕಾರಣಗಳಿಂದಾಗಿ ಬದಲಾವಣೆ ಆಗ್ತದೆ ಇದು ಸರಕುಗಳ ಬೇಡಿಕೆಗಳ ಬದಲಾವಣೆಯು ರಾಷ್ಟ್ರೀಯ ವರಮಾನದ ಹೆಚ್ಚಳಕ್ಕೆ ಕಾರಣವಾಗಿದೆ ಪ್ರಶ್ನೆ 2 ಕ್ಕೆ ಹೋಗೋಣ ಅನಾಭಿವೃದ್ಧಿ ಎಂದರೇನು ಅದಕ್ಕೆ ಕಾರಣಗಳು ಏನು ಇನ್ನು ಮುಂದೆ ನಾವು ಅಭಿವೃದ್ಧಿ ಬಗ್ಗೆ ನೋಡಿದೀವಿ ಹಾಗಾದ್ರೆ ಅನಾಭಿವೃದ್ಧಿ ಅಂದ್ರೆ ಏನು ಅದಕ್ಕೆ ಮುಖ್ಯವಾಗಿರತಕ್ಕಂತ ಕಾರಣಗಳು ಏನು ಹೇಳ್ತಾರೆ ಅನಾಭಿವೃದ್ಧಿ ಅಂದ್ರೆ ಹಿಂದುಳಿದ ಅಥವಾ ಅಭಿವೃದ್ಧಿ ಹೊಂದದೇ ಇರತಕ್ಕಂತ ನಿಚ್ಚಲ ಸ್ಥಿತಿ ಬಹಳಷ್ಟು ಹಿಂದುಳಿ ಇರ್ತದೆ ಏನೋ ಅಭಿವೃದ್ಧಿ ಹೊಂದಿದ್ರೆ ನಿಚ್ಚಲ ಅಂದ್ರೆ ನಿಂತೆ ಬಿಡ್ತಕ್ಕಂಥದ್ದು ಹೇಗಿದೆಯೋ ಹಾಗೆ ಇರತಕ್ಕಂತ ಸ್ಥಿತಿಯೇ ಅನಾಭಿವೃದ್ಧಿ ಅಂತ ಹೇಳ್ತೀವಿ ಇದಕ್ಕೆ ಮುಖ್ಯವಾಗಿ ಕಾರಣಗಳಿದ್ದಾವೆ ಒಂದು ಕಡಿಮೆ ಉತ್ಪಾದನೆ 2 ಅಪಾರ ಜನಸಂಖ್ಯೆ ಇನ್ನು ಬಹಳಷ್ಟು ಹೇಳಬಹುದು ಶಿಕ್ಷಣದಲ್ಲಿ ಇರತಕ್ಕಂತ ಒಂದು ಕುಂಠಿತ ಅಂತ ಇರೋದು ಮಾನವ ಸಂಪನ್ಮೂಲಗಳ ಕಡಿಮೆ ಒಂದು ಕ್ಷಮತೆ ಅನ್ನಬಹುದು ಇವೆಲ್ಲವೂ ಕೂಡ ಅನಾಭಿವೃದ್ಧಿಗೆ ಮುಖ್ಯವಾಗಿರತಕ್ಕಂತ ಕಾರಣಗಳೇ ಆಗಿದ್ದಾವೆ ಒಂದು ಕಡಿಮೆ ಉತ್ಪಾದನೆ 2 ಅಪಾರ ಜನಸಂಖ್ಯೆ 3ನೇದಕ್ಕೆ ಹೋಗೋಣ ಮಾನವ ಅಭಿವೃದ್ಧಿ ಸೂಚಕ ಎಂದರೇನು ಅದನ್ನು ಹೇಗೆ ಲೆಕ್ಕ ಹಾಕುತ್ತೀರಿ
ಮಾನವನ ಸಾಮರ್ಥ್ಯಗಳನ್ನು ವಿಸ್ತರಿಸತಕ್ಕಂತ ಪ್ರಕ್ರಿಯೆ ಸೂಚ್ಯಂಕಕ್ಕೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂತ ಕರೀತೀವಿ. ಮಾನವನ ಸಾಮರ್ಥ್ಯಗಳನ್ನು ವಿಸ್ತರಿಸತಕ್ಕಂತ ಪ್ರಕ್ರಿಯೆ ಸೂಚ್ಯಂಕವೇ ಮಾನವ ಅಭಿವೃದ್ಧಿ ಸೂಚ್ಯಂಕ. ಇದನ್ನು ಮುಖ್ಯವಾಗಿ ಆರೋಗ್ಯ, ಶಿಕ್ಷಣ ಮತ್ತು ವರಮಾನ ಈ ಮೂರು ಸೂಚಿಗಳ ಸರಾಸರಿಯಿಂದ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಏನು ಮಾಡ್ತಾರಪ್ಪ ಅಂದ್ರೆ ಅಳಿತಾರೆ. ನಾಲ್ಕಕ್ಕೆ ಹೋಗೋಣ. ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಇರುವುದಕ್ಕೆ ಕಾರಣಗಳನ್ನು ನೀಡಿರಿ. ಭಾರತದಲ್ಲಿ ಬಹಳಷ್ಟು ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಇದೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಒಂದೇದು ಕಡಿಮೆ ನಿರೀಕ್ಷಿತ ಜೀವಿತಾವಧಿ. ಸೊ ನಮ್ಮ ದೇಶದಲ್ಲಿರ್ತಕ್ಕಂಥ ಜನರ ಒಂದು ನಿರೀಕ್ಷಿತ ಜೀವಿತಾವಧಿ ಅದು ಕಡಿಮೆ ಇದೆ. ಎರಡನೇದು ಆರೋಗ್ಯದ ಕ್ಷೇತ್ರದಲ್ಲಿ ಕಡಿಮೆ ಸಾಧನೆ ಮಾಡಿದೆ. ಮೂರನೇದು ಕಡಿಮೆ ಶಿಕ್ಷಣ ಪ್ರಮಾಣವನ್ನು ಅದು ಹೊಂದಿದೆ. ನಾಲ್ಕನೇದು ಕಡಿಮೆ ವರಮಾನವನ್ನು ಹೊಂದಿದೆ. ಸೊ ಈ ನಾಲ್ಕು ಏನಾದವಪ್ಪ ಅಂತಂದ್ರೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಇರುವುದಕ್ಕೆ ಮುಖ್ಯ ಕಾರಣಗಳು. ಕಡಿಮೆ ನಿರೀಕ್ಷಿತ ಜೀವಿತಾವಧಿ, ಆರೋಗ್ಯದ ಕ್ಷೇತ್ರದಲ್ಲಿ ಕಡಿಮೆ ಸಾಧನೆ, ಕಡಿಮೆ ಶಿಕ್ಷಣದ ಪ್ರಮಾಣ ಮತ್ತು ಕಡಿಮೆ ವರಮಾನ. ಮುಂದೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಐದು, ಲಿಂಗ ಸಮಾನತೆಯನ್ನು ಹೇಗೆ ಸಾಧಿಸುವುದು? ಹಾಗಾದರೆ ಲಿಂಗ ಸಮಾನತೆಯನ್ನು ಸಾಧಿಸಬೇಕಾದ್ರೆ ನಾವೆಲ್ಲ ಏನು ಮಾಡಬೇಕು? ಬಹಳ ಸರಳ ಇದೆ. ಒಂದೇದು ಶಿಕ್ಷಣದಲ್ಲಿರ್ತಕ್ಕಂಥ ಸೂಕ್ತ ಸೌಲಭ್ಯಗಳನ್ನು ಹೆಚ್ಚಿಸಬೇಕು. ಹೆಣ್ಣು ಮಕ್ಕಳಿಗೂ ಕೂಡ ಉಪಯುಕ್ತವಾಗಿರ್ತಕ್ಕಂಥ ಶಿಕ್ಷಣದ ಸೂಕ್ತ ಸೌಲಭ್ಯಗಳನ್ನು ಹೆಚ್ಚಳಕ್ಕೆ ಕ್ರಮವನ್ನು ತೆಗೆದುಕೊಳ್ಬೇಕು. ಎರಡನೇದು ಹೆಣ್ಣು ಮಕ್ಕಳು ಸಂಪಾದಿಸಿರ್ತಕ್ಕಂಥ ಹಣವನ್ನು ಖರ್ಚು ಮಾಡಲು ಅವರಿಗೆ ಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಬೇಕು. ಇವತ್ತು ನೋಡಬೇಕು, ಹೆಣ್ಣು ಮಕ್ಕಳು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಪುರುಷರೇ ಖರ್ಚು ಮಾಡ್ತಾರೆ, ಸ್ವತಃ ಖರ್ಚು ಮಾಡಲಿಕ್ಕೆ ಸ್ವಾತಂತ್ರ್ಯನೇ ಇರೋದಿಲ್ಲ. ಮುಂದಿಂದು ಉತ್ತಮ ಹುದ್ದೆ ಮತ್ತು ಅಧಿಕ ಸಂಬಳ ಇರತಕ್ಕಂಥ ಹುದ್ದೆಯನ್ನು ಸಹಿತ ಮಹಿಳೆಯರಿಗೆ ಕೊಡಬೇಕಾಗಿದೆ. ಅತ್ಯುನ್ನತ ಹುದ್ದೆಗಳು, ಅತ್ಯುನ್ನತ ಮಟ್ಟದ ಹುದ್ದೆಗಳು, ಅಧಿಕ ಸಂಬಳ ಇರತಕ್ಕಂಥ ಹುದ್ದೆಗಳು ಇವತ್ತು ಪುರುಷರ ಪಾಲಾಗ್ತಾ ಇದೆ. ಅದು ಬದಲಾಗಬೇಕಾಗಿದೆ. ಅದು ಬದಲಾಗಿ ಹೆಣ್ಣು ಮಕ್ಕಳಿಗೂ ಕೂಡ ಉತ್ತಮ ಹುದ್ದೆ ಮತ್ತು ಅಧಿಕ ಸಂಬಳದ ಹುದ್ದೆಗಳನ್ನು ಕೊಡಬೇಕಾಗಿದೆ. ಆಮೇಲೆ ಹೆಣ್ಣು ಮಕ್ಕಳು ತಿಂತಕ್ಕಂಥ ಆಹಾರದ ಪೌಷ್ಟಿಕತೆಯನ್ನು ಹೆಚ್ಚಿಸಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ಬೇಕು. ಇವತ್ತಿನ ಸಮಾಜದಲ್ಲಿ ಹೆಣ್ಣು ಭ್ರೂಣ ಪತ್ತೆಯನ್ನು ಮಾಡ್ತಾರೆ, ಅದನ್ನು ತಡಿಲಿಕ್ಕೆ ಬಹಳಷ್ಟು ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಸೊ ಇವು ಐದು ಮುಖ್ಯವಾಗಿ ಏನಾದವಪ್ಪ ಅಂದ್ರೆ ಲಿಂಗ ಸಮಾನತೆಯನ್ನು ಸಾಧಿಸಬೇಕಾದ್ರೆ ನಾವು ಮಾಡಲೇಬೇಕಾಗಿರ್ತಕ್ಕಂಥ ಕೆಲಸಗಳು. ಮುಂದೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಆರು, ಮಹಿಳಾ ಸ್ವಸಹಾಯ ಸಂಘಗಳು ಮಹಿಳಾ ಸಬಲೀಕರಣಕ್ಕೆ ಪೂರಕವಾಗಿವೆ ಸಮರ್ಥಿಸಿ. ಮಹಿಳೆಯರ ಸ್ವಸಹಾಯ ಸಂಘಗಳು ಮಹಿಳೆಯರನ್ನ ಸಬಲೀಕರಣವನ್ನಾಗಿ ಮಾಡ್ತಾ ಇದ್ದಾವೆ ಹೇಗೆ? ಮೊದಲನೇದು ಈ ಮಹಿಳೆಯರನ್ನ ಅವು ಏನ್ ಮಾಡಾಕತ್ತವಪ್ಪ ಅಂದ್ರೆ ಮಹಿಳಾ ಸ್ವಸಹಾಯ ಸಂಘಗಳು ಆರ್ಥಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಭಾಗವನ್ನ ವಹಿಸ್ತಕ್ಕಂಥ ಕ್ರಮವನ್ನ ಹೆಚ್ಚಿಸ್ತಾ ಇದ್ದಾವೆ. ಎರಡನೇದು ಮಹಿಳೆಯರಿಗೆ ಲೆಕ್ಕ ನಿರ್ವಹಣೆಯ ಜ್ಞಾನವನ್ನು ಕೊಡ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ಬ್ಯಾಂಕ್ಗಳ ಜೊತೆಗೆ ಹೇಗೆ ವ್ಯವಹಾರವನ್ನು ಮಾಡಬೇಕಂತಕ್ಕಂಥ ಕ್ರಮವನ್ನು ಇವತ್ತು ಮಹಿಳಾ ಸ್ವಸಹಾಯ ಸಂಘಗಳು ಮಹಿಳೆಯರಿಗೆ ತಿಳಿಸಿಕೊಡ್ತಾ ಇವೆ. ಮಹಿಳೆಯರ ವರಮಾನವನ್ನು ಹೆಚ್ಚಿಸ್ತಕ್ಕಂಥ ಉದ್ಯೋಗ ತರಬೇತಿಯನ್ನು ಸಹಿತ ಈ ಮಹಿಳಾ ಸ್ವಸಹಾಯ ಸಂಘಗಳು ಕೊಡ್ತಾ ಇದ್ದಾವೆ. ಮಹಿಳೆಯರಲ್ಲಿ ಉಳಿತಾಯ ಮಾಡ್ತಕ್ಕಂಥ ಗುಣವನ್ನು ವೃದ್ಧಿ ಮಾಡಲಿಕ್ಕೆ ಕ್ರಮವನ್ನು ಸಹಿತ ಇವತ್ತು ಮಹಿಳಾ ಸ್ವಸಹಾಯ ಸಂಘಗಳು ಮಾಡ್ತಾ ಇದ್ದಾವೆ. ಈ ಐದು ಕ್ರಮಗಳು ಇರೋದ್ರಿಂದ ಈ ಮಹಿಳಾ ಸ್ವಸಹಾಯ ಸಂಘಗಳು ನಿಜಕ್ಕೂ ಮಹಿಳೆಯರ ಸಬಲೀಕರಣಕ್ಕೆ ಪೂರಕವಾಗಿದ್ದಾವೆ, ಮಹಿಳಾ ಸಬಲೀಕರಣವನ್ನು ಒತ್ತಿ ಹೇಳ್ತಾ ಇದ್ದಾವೆ ಅಂತ ನಾವು ಹೇಳಬಹುದು. ವಿದ್ಯಾರ್ಥಿಗಳೇ, ಇಷ್ಟಿತ್ತು ಇಲ್ಲಿಯವರೆಗೆ ನಾವು ಅರ್ಥಶಾಸ್ತ್ರದ ಮೊದಲ ಪಾಠ ಆಗಿರ್ತಕ್ಕಂಥ ಅಭಿವೃದ್ಧಿ ಪಾಠದ ಬಗ್ಗೆ ನಾವು ತಿಳುವಳಿಕೆಯನ್ನು ಹೊಂದಿದ್ದೆವು. ಪಾಠದ ಕಡೆಯಲ್ಲಿರ್ತಕ್ಕಂಥ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನಾವೇನು ಮಾಡಿವಪ್ಪ ಅಂದ್ರೆ ಗ್ರಹಿಸ್ಕೊಂಡಿದ್ದೆವು. ನಮಗೆ ಭರವಸೆ ಇದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಉಪಯುಕ್ತ ಅನಿಸಿದರೆ ನಿಮ್ಮ ಗೆಳೆಯರ ಬಳಗಕ್ಕೂ ಶೇರ್ಗಳನ್ನು ಮಾಡಿ. ಶಾಲೆಯ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಗೆಳೆಯರ ಬಳಗಗಳು, ಶಿಕ್ಷಕರ ಗುಂಪುಗಳಲ್ಲಿ, ಯಾಕಂದರೆ ಅವರು ನೋಡಲಿ. ಅವರು ನೋಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಅವರ ಜ್ಞಾನ ಸಹಿತ ವೃದ್ಧಿ ಆಗ್ತದೆ. ಇಲ್ಲಿಯವರೆಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳ ಒಂದು ಸಮಾಜ ವಿಜ್ಞಾನ ಪ್ರಶ್ನೋತ್ತರ ಅಂತಕ್ಕಂಥ ಪ್ಲೇಲಿಸ್ಟ್ ಲಿಂಕನ್ನು ಮೇಲೆ ಐಕಾನ್ನಲ್ಲಿ ಸಜೆಸ್ಟ್ ಆಗ್ತಿದೆ, ಐ ಬಟನ್ನಲ್ಲಿ. ಅದನ್ನು ಒತ್ತಿ ಇಲ್ಲಿಯವರೆಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ತಾವು ಒಂದೊಂದಾಗಿ ನೋಡ್ಬೋದು. ಸಿಗುವ ಮತ್ತೆ ಹೊಸ ಪಾಠಗಳ ವಿಡಿಯೋ ಸರಣಿಗಳು.